ಆನೆ ಕೂಗಿದ್ರೆ ರಾಜ ಬಂದ ಅಂತ, ನಾಯಿ ಹತ್ರ ಯಮ ಬಂದ ಅಂತ, ಕತ್ತೆ ಕೂಗಿದ್ರೆ ನಮ್ ನಂಜಿ ಬಂದ್ಲು ಅಂತ. ಭುಜದ ಮೇಲೆ ಇರ್ಬೇಕಾಗಿದ್ ಸೆರಗು ತಲೆ ಮೇಲೆ ಹೋಗ್ಬಿಟ್ಟಿದೆ. ಈಗ ನನ್ ತಲೆ ನೆಟ್ಗಾಗಿದೆ ಅಣ್ಣ. ಅಣ್ಣನ? ಹೌದಣ್ಣ, ಇವತ್ತು ರಕ್ಷಾ ಬಂಧನ. ನನಗ ಅಣ್ಣ ಅಂತ ಈ ಊರಿನಲ್ಲಿ ಬೇರೆ ಯಾರಿದಾರಣ್ಣ? ಅದಕ್ಕೆ ಬಂದೆ, ಕೈ ನೀಡಣ್ಣ. ತುಂಬಾ ಸಂತೋಷ ನಮ್ಮ, ತುಂಬಾ ಸಂತೋಷ. ಕಟ್ಟು ತಂಗಿ, ಕಟ್ಟು. ಮನಸ್ಸಿಗೆ ಆನಂದ ಆಗ್ತಾ ಇದೆ. ಇವತ್ತಿನ ದಿವಸ ತಂಗಿ ಏನ್ ಕೇಳಿದ್ರು ಅಣ್ಣ ಅದನ್ನು ಕೊಡ್ಲೇಬೇಕು. ನಿನ್ಗೆ ಏನ್ ಬೇಕಮ್ಮ? ನಿನ್ನ ಆಶೀರ್ವಾದ ಹೊಂದಿದ್ರೆ ಸಾಕಣ್ಣ. ಅಯ್ಯಯ್ಯೋ, ಎಂತ ದೊಡ್ಡ ಮಾತಾಡ್ದೆ ತಂಗಿ. ಅದ್ ಯಾವಾಗ್ಲೂ ಇದ್ದೇ ಇರುತ್ತೆ. ನಿಂಗ್ ಬೇರೆ ಏನ್ ಬೇಕು? ಇವತ್ ರಾತ್ರಿ ಮಲ್ಲನ್ನ ನಮ್ ಮನೆ ಕಳ್ಸ್ಕೊಡು. ಮಾತ್ ಕೊಟ್ಟಿದ್ಯಾ, ಮಾತಿಗೆ ತಪ್ಪಿದ್ರೆ ನಾಲ್ಗೆ ಬಿದ್ದೋಗುತ್ತೆ. ತಗೊಳ್ಸ್ಬಿಟ್ಲಲ್ಲಪ್ಪ ದೋಬಿ. ಇದೇನ ಇದು? ಎಗಣ ತಿಂದ್ಬಿಟ್ರೆ ತಂಗಿನ ಚಿಪ್ತರ ಆಗ್ಬಿಟ್ಟಿದ್ಯಾ? ಅದು ಓಹ್, ರಕ್ಷಾ ಬಂಧನ. ಯಾರಪ್ಪ ಕಟ್ಟಿದ್ದು? ನನ್ ತಂಗಿ. ಅದ್ಯಾರಪ್ಪ ಅದು? ಈ ಊರಲ್ಲಿ ನನಗ್ ಗೊತ್ತಿಲ್ದಿರೋ ನಿನ್ ತಂಗಿ? ಅದು ಅದು ನಂಜಿ. ಓಹೋ, ಅಷ್ಟೊಂದ್ ಬದ್ಲಾಗ್ಬಿಟ್ಲ ಅವಳು. ಅದ್ ಸರಿ, ನಿನ್ ತಂಗಿಗೆ ಏನ್ ಕೊಟ್ಟೆ? ಅವಳು ಕೇಳಿದ್ದನ್ ಕೊಡೋದು ತುಂಬಾ ಕಷ್ಟ. ಛೈ, ನೀನ್ ಯಾವ ಸೀಮೆ ಅಣ್ಣ ಕಣ? ಅವಳು ಕೇಳೋದೆಚ್ಚ, ನೀನ್ ಕೊಡೋದೆಚ್ಚ. ನೀನು ನನ್ ಸ್ನೇಹಿತ. ಕಷ್ಟ ಆಗಲ್ಲ ಅನ್ನೋ ಮಾತೆ ನಿನ್ ಬಾಯಲ್ಲಿ ಬರಬಾರ್ದು. ಅದೇನ್ ಬೇಕು ಹೇಳು? ನಿನ್ ಕೈಲಿ ಆಗಲ್ಲ ಅಂದ್ರೆ ನಾನ್ ಕೊಡ್ತೀನಿ. ನಿಜ ಹೇಳ್ಬೇಕು ಅಂದ್ರೆ ಅದು ನನ್ ಕೈಲಿ ಕೊಡಕ್ಕಾಗಲ್ಲ, ನೀನೇ ಕೊಡ್ಬೇಕು. ಅಂತದೇನಪ್ಪ ಕೇಳ್ದವಳು? ಇವತ್ತು ರಾತ್ರಿ ನೀನ್ ಅವಳ ಮನೆಗೆ ಹೋಗ್ಬೇಕಂತೆ. ಇವನ್ ಮಾತು ಕೊಟ್ಟು ನನ್ ಸಿಗಾಕ್ಸ್ಬಿಟ್ನಲ್ಲಪ್ಪ. ಬಂದ್ಯಾ? ಬಾ. ಗಂಡ ಅಂದಿದ್ದಕ್ಕೆ ಮನೆಯಿಂದ ಆಚೆ ಹಾಕ್ದೆ, ಪ್ರೇಮಿ ಅಂದಿದ್ದಕ್ಕೆ ಸಾಯೋಣ ಬಾ ಅಂದೆ. ಈಗೇನ್ ಮಾಡ್ತೀಯಾ? ನಿನ್ನ ಉದ್ದೇಶ ಇದು ಅಂತ ಗೊತ್ತಾಗಿದ್ರೆ ನಾನು ತರಲೇನೆ ಮಾಡ್ತಿರ್ಲಿಲ್ಲ. ಸುತ್ತಿ ಬಳಸಿ ಮಾತಾಡ್ದೆ ಇದೇ ವಿಷಯ ಅಂತ ಹೇಳಿದ್ರೆ ಇಷ್ಟು ಒದ್ದಾಡ್ಬೇಕಿರ್ಲಿಲ್ಲ. ಇಂಥ ಅವಕಾಶ ಬಿಡಕ್ಕಾಗತ್ತಾ? ಅಂದ್ರೆ ನಿನ್ಗೊಪ್ಗೆನಾ? ಒಲೆ ಮೇಲೆ ಬೆಣ್ಣೆ ಇಟ್ರೆ ಕರಗದೇ ಇರುತ್ತೆ ನಂಜಿ. ಮಲ್ಲ, ಇದು ನಮ್ಮ ಮೊದಲನೇ ರಾತ್ರಿ. ನೀನು ಹೊರಗಣ್ಣಲ್ಲಿ ನೋಡ್ಬೇಕು, ತುಟಿ ಅಂಚಲ್ಲಿ ನಾಚ್ಕೋಬೇಕು. ನಾನು ನಿನ್ನ ಹಿಡಿಯಕ್ ಬರಬೇಕು, ನೀನ್ ನಾಚ್ಕೊಂಡು ನಾಚ್ಕೊಂಡು ದೂರ ದೂರ ಹೋಗ್ಬೇಕು. ಮಲ್ಲ, ನೀನ್ ಇಷ್ಟೊಂದು ರಸಿಕ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಶುರು ಮಾಡೋಣ? ಕರೆಕ್ಟ್. ಎಲ್ಲ ಕೆಡಿಸ್ಬಿಟ್ಟಲ್ಲ ನಂಜಿ. ಇನ್ನು ಎಷ್ಟು ತನಕ ತಪ್ಪಿಸ್ಕೊಳ್ಳೋದು? ಆಸೆ ಉಕ್ಬೇಕು, ಹಸಿವು ತಡಿಯಕ್ ಆಗ್ಬಾರ್ದು. ಆಗ್ಲೇ ಇರೋದು ಮಜಾ. ನನ್ಗೆ ಈಗ್ಲೇ ತಡ್ಕೊಳಕ್ ಆಗ್ತಾ ಇಲ್ಲ. ನನ್ಗಿನ್ನೂ ಆಸೆನೇ ಹುಟ್ಲಿಲ್ವಲ್ಲ. ಸರಿ, ಮತ್ತೆ ಕತೆ ಬದ ಶುರು ಆಗೋಯ್ತಲ್ಲ ನಿನಗೆ. ಮತ್ತೆ ಶುರು ಮಾಡೋಣ? ಬಂದೆ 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 ಬಂದೆ. ನಂಜಿ, ಈಗ ನಿನಗೆ ಆಸೆ ಬಂತ?
ನನ್ಗೆ ಹೋಯ್ತು. ಓಡಿ ಓಡಿ ಮನೆಯೆಲ್ಲ ಮೂರ್ ಕಾಣ್ತಾ ಇದೆ. ನನ್ ಕೈಲಾಗಲ್ಲ. ನನ್ ಕತ್ತೆ ಮೇಲೆ ಆಣೆ, ನಿನ್ ಸವಾಸಕ್ಕೆ ನಾನು ಬರಲ್ಲ. ಗುಡ್ ನೈಟ್. ಪ್ರೀತಿ ಮಮತೆ ಕೊಟ್ಟು ನೀವು ತಾಯಿ ಸ್ಥಾನ ತಗೊಂಡ್ರಿ. ತಾಯಿ ಇಲ್ದೇ ಇರೋ ನನಗೆ ಬಾಣಂತನ ಮಾಡಿ ಮಗಳ ಸ್ಥಾನ ಕೊಡಿ. ನೀನ್ ನನ್ನ ತಾಯಿ ಎಂದ್ಮೇಲೆ ಬಾಣಂತನ ನಿನ್ ಹಕ್ಕು. ಅದನ್ನ ಕೇಳಬಾರ್ದು, ಪಡ್ಕೋಬೇಕು. ಅಬಾ ಏನ್ ಆಶ್ಚರ್ಯ. ಮಗು ಮಲ್ಗಿದ್ರೆ ಇದು ಜೋಳಿಗೆ, ಹೆಂಡತಿ ಮಲ್ಗಿದ್ರೆ ಗಂಡನ್ಗೆ ಹೋಳಿಗೆ. ಮನೆ ಮಗಳಾಗಿರೋ ನನ್ನ ಮಗುನ ತೂಗ್ತಾ ಇದ್ದೀನಿ. ಓ ನೀನಾ? ನಾನೇ ಹಾ. ದೃಷ್ಟಿ ತೆಗೆಯೋಣ ಅಂತ ಬಂದೆ. ತೆಗಿ. ಕಾಗೆ ಕಣ್ಣು ಗೂಬೆ. ಇಬ್ಬರಿಗೂ ತೆಗಿಯೋ. ಕಾಗೆ ಕಣ್ಣು ಗೂಬೆ. ಇರು 3 ದಿನಕ್ಕೂ ತೆಗಿಯೋ. ಕಾಗೆ ಕಣ್ಣು ಗೂಬೆ ಕಣ್ಣು ಕಳ್ಳನ್ ಕಣ್ಣು ಸುಳ್ಳನ್ ಕಣ್ಣು ನನ್ ಕಣ್ಣು ಯಾರ ಕಣ್ಣು ಬೀಳ್ದಿರ್ಲಿ. 3 ಸಲ ಹೋಗಿ. ನನಗಲ್ಲ, ಇಲ್ಲಿ. ಆಹಾ. ಅಬ್ಬಬ್ಬಬ್ಬಬ್ಬಬ್ಬ, ಎಷ್ಟೊಂದು ದೃಷ್ಟಿ ಆಗ್ಬಿಟ್ಟಿದೆ ಕಣೆ ನಿಂಗೆ. ಏನಾಯ್ತೆ? ನೀವ್ಯಾಕೆ ನನ್ನ ತಲೆ ಉಜ್ತಾ ಇದ್ದೀರಾ? ನೀನ್ ನನ್ ಬೆನ್ನು ಉಜ್ಬೋದು, ನಾನ್ ನಿನ್ ತಲೆ ಉಜ್ಬಾರ್ದ? ಗಂಡ ಹೆಂಡತಿ ಅಂದ್ಮೇಲೆ ಎಲ್ಲಾ ಕೆಲಸ ಮಾಡ್ಬೇಕು. ಯಾಕೆ ಅಳ್ತಾ ಇದ್ಯಾ? ನಿಮ್ಮಂಥ ಗಂಡನ್ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನ್ರಿ. ಜೀವನ ಪೂರ್ತಿ ಹೆಂಡತಿ ಗಂಡನ ಸೇವೆ ಮಾಡ್ತಾಳೆ. ಅವಳು ಗರ್ಭಿಣಿ ಆದಾಗ ಮಾತ್ರ ಗಂಡ ಹೆಂಡತಿ ಋಣನ ಕಮ್ಮಿ ಮಾಡ್ಕೋಬಹುದು. ಪ್ರಪಂಚದಲ್ಲಿ ಎಲ್ಲಾ ಸುಖನೂ ನೀನು ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ಏನ್ ಹಾಕ್ತಿದ್ದೀರಾ? ಚಂದ್ರನ್ ಕಳೆ ಬರ್ಲಿ ಅಂತ ಕೇಸರಿ, ಈ ಮಲ್ಲಂಗಿಂತ ಹತ್ರ ಶಕ್ತಿ ಬರ್ಲಿ ಅಂತ ಬಾದಾಮಿ, ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಪ್ರೀತಿ. ನಿಮಗಿಂತ ಪ್ರೀತಿ ನನಗೆ ಯಾರೇ ತೋರಿಸ್ತಾರೆ? ನೋಡ್ತಾ ಇರು, ನಾನು ನಿನ್ನ ಕೈ ಹಿಡಿದು ನಡೆದ್ರೆ ನನ್ನ ಮಗ ಅವನ ಕೈ ಮೇಲೆ ನಡೆಸ್ತಾನೆ. ನಾನು ನಿನ್ನ ಮನಸ್ಸಲ್ಲಿಟ್ಟು ಪ್ರೀತಿ ಮಾಡಿದ್ರೆ ನನ್ನ ಮಗ ನಿನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಾನೆ. ನಾನು ಹೆಂಡತಿ ಅಂತ ಪ್ರೀತಿ ಮಾಡಿದ್ರೆ ಅವನ ತಾಯಿ ಅಂತ ಭಕ್ತಿ ತೋರಿಸ್ತಾನೆ. ಹೌದೇನ ಮಗನೇ? ಅವನು ಓದಿಯೋದ್ ನೋಡಿದ್ರೆ ನಿಜವಾಗ್ಲೂ ಗಂಡು ಮಗುನೇ. ನಿಮ್ ಪ್ರೀತಿ ಹಂಚ್ಕೊಳ್ಳೋದಕ್ಕೆ ಮಗು ಆತರ ಪಡ್ತಾ ಇದ್ದೀರಿ. ಮಾಡಿದ ಕೆಲ್ಸಕ್ಕೆ ಒಳ್ಳೆ ಬೆಲೆ ಬಂತು. ಹುಲಿ ಮರಿಗೆ ಹುಲಿ ಉಗುರಿನ ಹಾರ ಹಾಕ್ಬೇಕು. ಗಂಡಾದ್ರೆ ಬಲ ಬರುತ್ತೆ, ಹೆಣ್ಣಾದ್ರೆ ಛಲ ಬರುತ್ತೆ. ಬೇಗ ಶುರು ಮಾಡಿದ್ರ ರಾತ್ರಿ ಎಲ್ಲ ನಿದ್ಗೆಟ್ಕೊಂಡು ಕೆಲಸ ಮಾಡೋಂಗಾಯ್ತು. ಕೊಚ್ಚಾಕ್ರವನ್ನ ಸ್ವಲ್ಪ ಧೈರ್ಯ ಹನುಮ.
ಹನುಮ ಬೈಲ್ ನಿಮ್ ಪ್ರಿಯ ನೋಡ್ಕೋ ಹೋಗು. ಸರಿ. ಮಲ್ಲ ನಿನ್ ಗಂಡ ಮಗನ ಕಣಪ್ಪ. ನೊಬ್ಬರ ಮೇಲೆ ಕೈ ಮಾಡಿದ್ರು ಮಗು ಜೀವತಾಯ್ತಾ ಉಳಿಯಲ್ಲ. ನನ್ ಮಗುಗೇನು ಮಾಡ್ಬೇಡ. ಅಣ್ಣ ಅಣ್ಣ ಬೇಡ, ನನ್ ಮಗುನೇನು ಮಾಡ್ಬೇಡ, ನನ್ ಮಗುನೇನು ಮಾಡ್ಬೇಡ. ಏನು ಅಣ್ಣನ ಮನೆಗೆ ಇನ್ನೊಂದು ಹೆಣ್ಣು ಬಂದ್ರೆ ನೀನ್ ಸರಿಯಾಗಿ ನೋಡ್ಕೋತಾಳೋ ಇಲ್ವೋ ಅಂತ ನಾವ್ಯಾರು ಮದುವೆನೇ ಮಾಡ್ಕೊಳ್ಳಿಲ್ಲ. ಆದ್ರೆ ನೀನ್ ಮಾಡಿದ್ದೇನೆ, ನಮ್ಮ ಈ ಸ್ಥಿತಿ ತಂದು ಒಂದ್ ಕೈಲಿ ತಾಳಿ ಕಟ್ಸ್ಕೊಂಡೆ. ನಾವು ಹೋಗೋ ದಾರಿಗೆಲ್ಲ ನೀನ್ ಅಡ್ಡ ಬರ್ತಾ ಇದೆ. ಧರ್ಮಾಧಿಕಾರಿಗಳು ಅಂತ ಮೆರೀತಿದ್ದ ನಮ್ಮನ್ನ ಊರ್ ಜನಗಳ ಎದುರಿಗೆ ತಲೆ ತಗ್ಸೋ ಹಾಗೆ ಮಾಡಿದೆ. ನಿನ್ ಮಗು ಕಣ್ಬಿಡೋದಕ್ ಮುಂಚೆ ಪ್ರಾಣ ಬಿಡುತ್ತೆ. ನನ್ ಮಗು ಕೊಡೋಣ ಅಣ್ಣ. ನಿನಗ್ ಮಗು ಬೇಕಾ? ಮಗು ಆಯ್ತು, ನಿನ್ ಮಗುನ್ ತಗೊಂಡು ನಿನ್ ಗಂಡನ್ ಪ್ರಾಣ ಕೊಟ್ಟು ಅದೇ ತರ್ತೀನಿ ಅಂತ ಹೇಳಿ ತಾಳಿ ಕಟ್ಟಿಸ್ಕೊಂಡೆ. ಅವತ್ ಕೊಟ್ಟು ಮಾತನ್ನ ಇವತ್ತು ಉಳಿಸ್ಕೋ. ನನ್ನ ಮಕ್ಳ ಮಗುನ ಕೈಲಿಟ್ಕೊಂಡು ಸವಾಲ್ ಆಗ್ತೀರಾ? ಗಂಡಸ್ರಾದ್ರೆ ಎದುರು ಬಂದ್ ಸೆಣ್ಸಾಡ್ರು. 1000 ಜನ ಇವನ್ ಮೇಲೆ ಬಿದ್ರು ಇವನ್ ಏನು ಮಾಡಕ್ಕಾಗಲ್ಲ ಅನ್ನೋದು ನಮ್ಗೆ ಗೊತ್ತು. ಭೀಷ್ಮನ್ ಕೊಲ್ಬೇಕು ಅಂದ್ರೆ ಶಿಖಂಡಿನ ಮುಂದೆ ನಿಲ್ಸ್ಕೊಳ್ಳೇಬೇಕು. ಹೇಳು, ನಿನಗ್ ಮಗು ಬೇಕಾ? ನಿನ್ ಗಂಡ ಬೇಕಾ? ನೀನ್ ಒಂದ್ ಹೆಜ್ಜೆ ಮುಂದಿಟ್ರು ನಿನ್ ಮಗು ಬೆಂಕಿ ಪಾಲಾಗುತ್ತೆ. ಕೊಡೋ ನಿನ್ ತಲೆ ಕೊಡೋ, ನಿನ್ ತಲೆ ಕೊಡೋ. ನನ್ ಮಗು ದೇಗ್ ನೀನು ಉಸಿರು ತಗೊಳಿದ್ರು ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಕರಳು ಬೇಕಾ ಕುಂಕುಮ ಬೇಕಾ ಅಂತ ಕೇಳಿದ್ರೆ ನನ್ನ ಹೆಂಡತಿನ ಹೇಳ್ತಾಳೆ. ಸಾವಿಗೆ ಎದೆ ಕೊಟ್ಟು ನಿಲ್ಲೋ ಈ ಮಲ್ಲನ್ ಕೇಳೋ. ತಂದೆ ಸ್ಥಾನದಲ್ಲಿ ನಿಂತು ನನ್ನ ಮಗನ ಕಾಪಾಡೋದಕ್ಕೆ ನನ್ನ ಸ್ನೇಹಿತ ಇದ್ದಾನೆ. ವಿದ್ಯೆಯನ್ನು ಕಲಿಸಿ ದೊಡ್ಡವನ್ ಮಾಡೋದಕ್ಕೆ ನನ್ನ ಹೆಂಡತಿ ಇದ್ದಾಳೆ. ನನ್ನ ಮಗ ಇವ್ರ ಹತ್ರ ಸುಖವಾಗಿರ್ತಾನೆ ಅನ್ನೋ ನಂಬಿಕೆ ನನಗಿದೆ. ನನ್ನ ತಲೆ ತೆಗೆದ ತಕ್ಷಣ ನೀವು ತಲೆ ಎತ್ಕೊಂಡು ಮೆರಿಬಹುದು ಅಂತ ನೀವು ತಿಳ್ಕೊಂಡಿದ್ರೆ ಅದು ನಿಮ್ ಭ್ರಮೆ. ಊರಲ್ಲಿ ಅರಳೋ ಪ್ರತಿಯೊಂದು ಹೂವಲ್ಲೂ ಈ ಮಲ್ಲ ಇರ್ತಾನೆ. ಜನರ ನಗುವಲ್ಲೂ ಈ ಮಲ್ಲ ಇರ್ತಾನೆ.
ಅದು ನನ್ನ ರಕ್ತ. ಉಸಿರಾಡಿದ್ರೆ ನಿಮ್ ಪ್ರಪಂಚನೇ ಅಲ್ಲಾಡುತ್ತೆ. ಕಿಡಿ ಸೋಕಿದ್ರೆ ನಿಮ್ ಜೀವನನೇ ಹತ್ತಿ ಉರಿಯುತ್ತೆ. ನನ್ನ ಕನಸನ್ನ ನನ್ನ ಮಗ ನೆರವೇರಿಸ್ತಾನೆ. ಅಪ್ಪನಿಗೆ ಯೌವನ ಕೊಟ್ಟು ಮಗ ಮುದಿತನ ತಗೊಂಡಿದ್ದು ಪುರಾಣ. ಅಪ್ಪ ಪ್ರಾಣ ಕೊಟ್ಟು ಮಗನ ಕಾಪಾಡೋದು ಇತಿಹಾಸ ಆಗ್ಲಿ. ಮಣ್ಣಿಂದ ಬಂದಿದ್ದು ಮಣ್ಣನ್ನೇ ಸೇರಬೇಕು. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನನಗೆ ಸ್ಥಾನ ಕೊಟ್ಟು ಮಣ್ಣಿಗೆ ನಾನು ತಲೆಯನ್ನು ಕೊಡ್ತೀನಿ. ಏನಣ್ಣ ಮುಖ ನೋಡ್ತಾ ಇದ್ಯಾ? ಆ ಮಗುನ ಬೆಂಕಿಗೆ ಬಿಸಾಕು. ಹುಲಿ ತಲೆನೆ ಹೋದ್ಮೇಲೆ ಪಾಲಾನೆ ಕುಳಿಸ್ಬೇಕು. ಕೆಂಪ ಕೊಂದ್ರೆ ಕೊರ್ಗಿ ಹಿಂಗಲ್ಲ, ಕೆಡ್ಸಿದ್ರೆ ಕೆಟ್ಟ ಸಮಾಧಾನ. ಅವನೇನ್ ಹೇಳ್ದ? ಅಳ್ಳೋ ಹೂವಲ್ಲಿ ಮಲ್ಲ ಇರ್ತಾನ, ನಗೋ ಜನರಲ್ಲಿ ಮಲ್ಲ ಇರ್ತಾನ. ಇನ್ಮೇಲಿಂದ ಈ ಊರಲ್ಲಿ ಹೂ ಅಳ್ಳಲ್ಲ, ಜನರ ಮುಗ್ದಲ್ಲಿ ನಗು ಕಾಣಿಸಲ್ಲ. ಅವನ ರಕ್ತದ ಬಗ್ಗೆ ಅವನಿಗೆ ತುಂಬಾ ಹೆಮ್ಮೆ ಅಲ್ವಾ? ಮನೇಲಿ ಬೆಳೆದ್ರೆ ಇವನು ಮನುಷ್ಯನಾಗ್ತಾನೆ, ನಾವು ಬೆಳೆಸಿದ್ರೆ ಮೃಗ ಆಗ್ತಾನೆ.